ನಾನಿವತ್ತು ಹೇಳೋಕೆ ಹೊರಟಿರೋದು ಮೊಘಲ್ ಸಾಮ್ರಾಟ ಶಹಜಹಾನ್ ಹಾಗೂ ಮಮತಾಜ್ನ ಪ್ರೇಮ ಕುಡಿ ಜಾನ್ ಹರಳ ಕತೆ. ತನ್ನ ಸಹೋದರರ ಅಧಿಕಾರದ ಅಮಲು, ತಂದೆಯ ಕಾಮದಾಟ ಹಾಗೂ ತಾಯಿಗೆ ಕೊಟ್ಟ ಬಾಶಿಗೆನ್ನ ಉಳಿಸಿಕೊಳ್ಳಲು ನರಳಿದ ಆ ನತದೃಷ್ಟೆಯ ಕತೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ಕಾಣಿಸ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಲೇಟೆಸ್ಟ್ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಶಹಜಹಾನ್ ಒಬ್ಬ ಮಹತ್ವಾಕಾಂಕ್ಷಿ. ಕಾಬೂಲ್ನಿಂದ ಭರ್ನಾಪುರದವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ ಮಹಾನ್ ಸಾಮ್ರಾಟ್. ಆಗಿನ ಕಾಲದಲ್ಲಿ ರಾಜ ಮಹಾರಾಜರುಗಳಿಗೆ ಬಹುಪತ್ನಿತ್ವ ಸರ್ವೇ ಸಾಮಾನ್ಯ. ಹಾಂ, ಶಹಜಹಾನ್ಗೂ ಅನೇಕ ಹೆಂಡತಿಯರಿದ್ರು. ಆದರೂ ಆತ ಮಮತಾಜ್ನನ್ನು ತುಂಬ ಪ್ರೀತಿಸ್ತಿದ್ದ. ಮಮತಾಜ್ ಸತ್ತಾಗ ತಾಜ್ ಮಹಲ್ ಎಂಬ ಪ್ರೇಮ ಸೌಧವನ್ನೇ ಕಟ್ಟಿದ್ದಾನೆಂದರೆ ಆತ ಆಕೆಗೆ ಎಷ್ಟು ಪ್ರೀತಿಸ್ತಿದ್ದ ಅಂತ ಹೇಳಬೇಕಿಲ್ಲ. ಮಮತಾಜ್ ಹಾಗೂ ಶಹಜಹಾನ್ಗೆ 14 ಜನ ಮಕ್ಕಳು. 14ನೇ ಮಗುವಿಗೆ ಜನ್ಮ ಕೊಟ್ಟಾಗ ಮಮತಾಜ್ನ ಆರೋಗ್ಯ ಕೆಡುತ್ತೆ. ಆ ಹೆರಿಗೆ ನೋವನ್ನ ತಾಳಲಾರದೆ ಮಗುವಿಗೆ ಜನ್ಮವಿತ್ತ ಕೆಲವೇ ಕ್ಷಣದಲ್ಲಿ ಆಕೆ ಕಣ್ಣು ಮುಚ್ಚಿದ್ಲು. ಆದರೆ ಆಕೆ ಸಾಯೋಕ್ಕೂ ಮುಂಚೆ ಮಗಳು ಜಾನ್ಹರಳನ್ನ ಕರೆದು, ನಿನ್ನ ತಂದೆಯ ವಿರೋಧವಾಗಿ ಎಂದು ನೆಟ್ಕೋಬೇಡ, ಮೊಘಲ್ ಸಾಮ್ರಾಜ್ಯದ ಘನತೆಗೆ ಧಕ್ಕೆ ತರುವಂತಹ ಕೆಲಸವನ್ನೆಂದೂ ಮಾಡಬೇಡ ಅಂತ ಎರಡು ಭಾಷೆಗಳನ್ನು ತಗೊಂಡ್ಲು. ತಾಯಿಯ ಮಾತಿಗೆ ಹಿಂದೆ ಮುಂದೆ ನೋಡದೆ ಜಾನ್ಹರ ಮಾತು ಕೊಟ್ಟೇ ಬಿಟ್ಲು. ಇತ್ತ ಹೆಂಡತಿಗೆನ್ನ ಕಳ್ಕೊಂಡ ಶಹಜಹಾನ್ ಹುಚ್ಚನಂತಾದ. ಜಾನ್ಹರ ತನ್ನ ಆಸ್ಥಾನಕ್ಕೆ ಶಾಹರಿಗಳನ್ನ ಹೇಳಲು ಬರ್ತಿದ್ದ ಮೀರ್ಜಾನನ್ನ ತುಂಬ ಪ್ರೀತಿಸ್ತಿದ್ಲು. ಮೊಘಲ್ ಸಾಮ್ರಾಟನ ಮಗಳು ಒಬ್ಬ ಶಾಹರಿ ಹೇಳುವವನ್ನ ಪ್ರೀತಿಸೋದಂದ್ರೆ ಏನು? ಇವರ ಪ್ರೀತಿಗೆ ವಿಷಯ ತಿಳಿದ ಶಹಜಹಾನ್ ಮಗಳ ಕಣ್ಣೆದುರೆ ಮೀರ್ಜಾನನ್ನ ಕುದಿಯುವ ನೀರಿನಲ್ಲಿ ಹಾಕಿ ಕೊಂದು ಹಾಕಿದ. ತನ್ನ ಪ್ರಿಯಕರ ತನ್ನ ಕಣ್ಣೆದುರೆ ಪ್ರಾಣ ಬಿಟ್ಟಿದ್ದನ್ನ ನೋಡಿದಾಗ ಆಕೆಗೆ ಅದೆಷ್ಟು ದುಃಖವಾಗಿರಬೇಡ. ಆದರೆ ತಾಯಿಗೆ ಕೊಟ್ಟ ಬಾಶಿಗಿಂತೆ ಅವಳು ಅಪ್ಪನ ವಿರೋಧವಾಗಿ ನಡೆದುಕೊಳ್ಳದೆ ತನ್ನ ಪ್ರೀತಿಗೆನ್ನ ಆ ಒಂದು ಮಾತಿಗಾಗಿ ತ್ಯಾಗ ಮಾಡಿದ್ಲು. ಶಹಜಹಾನ್ ಅವನ ಪ್ರೀತಿಗೇನೋ ತಾಜ್ ಮಹಲ್ ಎಂಬ ಪ್ರೇಮ ಸೌಧವನ್ನೇ ಕಟ್ಟಿದ. ಆದರೆ ತನ್ನ ಮಗಳ ಪ್ರೀತಿಯ ಬಗ್ಗೆ ಕಿಂಚಿತ್ತೂ ಯೋಚಿಸದೆ ಸುಟ್ಟು ಹಾಕಿದ. ಆಕೆಯ ಕನಸನ್ನ ಆಕೆಯ ಕಣ್ಣೆದುರೆ ಕೊಂದು ಹಾಕಿದ. ಆ ದೃಶ್ಯವನ್ನ ಕಂಡು ಅದೆಷ್ಟು ನರಳಿದ್ದಳೋ ಆಕೆ. ಇತ್ತ ಶಹಜಹಾನ್ಗೆ ಇಬ್ಬರು ಗಂಡು ಮಕ್ಕಳಿದ್ರು, ಒಬ್ಬ ದಾರಾಶುಕ್, ಇನ್ನೊಬ್ಬ ಔರಂಗಜೇಬ್. ಇಬ್ಬರು ತಂದೆಗಿಂತೆ ಪರಾಕ್ರಮಿಗಳು, ಮೊಘಲ್ ಸಾಮ್ರಾಟರಾಗುವ ಎಲ್ಲ ಗುಣಗಳನ್ನ ಹೊಂದಿದ್ರು. ಆದರೆ ಅವರಿಬ್ಬರ ಆಲೋಚನೆಗಳು ವಿಭಿನ್ನ. ದಾರಾಶುಕ್ ಸರ್ವಧರ್ಮ ಸಹಿಷ್ಣು ಹಾಗೂ ಅನೇಕ ಹಿಂದೂ ಗ್ರಂಥಗಳನ್ನ ಪರ್ಷಿಯನ್ಗೆ ಅನುವಾದಿಸಿದ್ದ. ಎಲ್ಲ ಧರ್ಮದವರನ್ನ ಪ್ರೀತಿಸ್ತಾ ಇದ್ದ, ಗೌರವಿಸ್ತಿದ್ದ. ಆದರೆ ಔರಂಗಜೇಬ್ ಇಸ್ಲಾಂ ಧರ್ಮವನ್ನ ಬಿಟ್ಟು ಬೇರಾವ ಧರ್ಮದ ಮೇಲೂ ಕಿಂಚಿತ್ತೂ ಪ್ರೀತಿಯೂ ಇರಲಿಲ್ಲ. ಶಹಜಹಾನ್ ತನ್ನ ನಂತರ ಅಧಿಕಾರವನ್ನ ದೊಡ್ಡ ಮಗ ದಾರಾಶೋಕನಿಗೆ ಬಿಟ್ಟುಕೊಡಬೇಕೆಂಬ ಅವನ ಬಯಕೆಯನ್ನ ಎಲ್ಲರ ಸಮ್ಮುಖದಲ್ಲಿ ಹೇಳಿದ. ಅದನ್ನ ಸಹಿಸದ ಔರಂಗಜೇಬ್ ಅಣ್ಣ ಎಂಬುದನ್ನ ಲೆಕ್ಕಿಸದೆ ದಾರಾಶುಕ್ನನ್ನ ಕೊಂದು ಸಿಂಹಾಸನದ ಮೇಲೆ ಕೂತೆ ಬಿಟ್ಟ. ಅಧಿಕಾರದ ಮದ ಅವನ ನೆತ್ತಿಗೆ ಏರಿತ್ತು. ಅಣ್ಣನ ಗೋರಿಯ ಮೇಲೆ ಸಾಮ್ರಾಜ್ಯವನ್ನ ಕಟ್ಟಿ ಬೀಗಿದ. ತಂದೆಗೆನ್ನ ಒಂದು ಕತ್ತಲ ಕೋಣೆಯಲ್ಲಿ ಕೂಡಿ ಹಾಕಿದ. ತಂದೆಗೆನ್ನ ಬಿಟ್ಟರೆ ಇನ್ನೊಬ್ಬರು ಮಾತ್ರ ಮಲಗಬಹುದಾದಷ್ಟು ಚಿಕ್ಕ ಜಾಗವಿತ್ತಷ್ಟೆ. ಅಧಿಕಾರದಲ್ಲಿದ್ದಾಗ ಇಡೀ ಭೂಮಂಡಲವನ್ನೇ ಗೆದ್ದು ಸಾಮ್ರಾಜ್ಯ ವಿಸ್ತರಿಸುತ್ತಿದ್ದ ಶಹಜಹಾನ್ ಕೊನೆ ದಿನಗಳನ್ನ ಒಂದು ಪುಟ್ಟ ಕತ್ತಲ ಕೋಣೆಯಲ್ಲಿ ನರಳುವಂತಾಯ್ತು. ಇಳಿ ವಯಸ್ಸಿನಲ್ಲೂ ಮಮತಾಜ್ ಮಮತಾಜ್ ಎಂದು ಕೊರಗ್ತಾ ಇದ್ದ. ತಂದೆಗೆನ್ನ ಕಂಡಾಗ ಜಾನ್ಹರಳ ಕರುಳು ಕಿತ್ತು ಬರ್ತಿತ್ತು. ಮೈತುಂಬ ಮುತ್ತು ರತ್ನ ವಜ್ರ ವೈಡೂರ್ಯ, ಕೈಗೊಬ್ಬ ಕಾಲ್ಗೊಬ್ಬ ಹಾಳು ಕಾಳುಗಳು, ತಿನ್ನಲು ಭಕ್ಷ್ಯ ಭೋಜನ, ಇದೆಲ್ಲವಿದ್ರೂ ಜಾನ್ಹರಳ ಕತೆಗೆನ್ನ ಕಷ್ಟವನ್ನ ಕೇಳುವವರು ಯಾರೂ ಇರಲಿಲ್ಲ.
ತಂದೆಗಿನ್ನ ನೋಡಲು ಬಂದ ಜಾನ್ಹರಳನ್ನ ಶಹಜಹಾನ್ ಕಾಮದ ದೃಷ್ಟಿಯಲ್ಲಿ ನೋಡ್ತಿದ್ದ. ನೀನು ನೋಡಲು ತೇಟ್ ನಿನ್ನ ತಾಯಿಯಂತೆ ಕಾಣ್ತೀಯ, ನನ್ನ ಆಸೆಗಿನ್ನ ಈಡೇರಿಸು ಅಂತ ಅಂಗಲಾಚಿ ಬೇಡ್ತಿದ್ದ. ಮಗಳ ಪ್ರೀತಿಗಿನ್ನ ಕಿವುಚಿ ಹಾಕಿ ತನ್ನ ಕಾಮದ ಕಣ್ಣಲ್ಲಿ ಆಕೆಯನ್ನ ನೋಡಿದಾಗ ಆಕೆಯ ಮನಸ್ಥಿತಿ ಏನಾಗಿರಬೇಡ? ತಾಯಿಗೆ ಕೊಟ್ಟ ಮಾತನ್ನ ಉಳಿಸ್ಕೋಬೇಕಲ್ವಾ? ಆದರೂ ತಂದೆಯೊಂದಿಗೆ ಅಂತಹ ಕೆಲಸ ಮಾಡಲು ಆಕೆಯ ಮನಸ್ಸಾದರೂ ಒಪ್ಪುತ್ತಾ? ನಾನು ನಿನ್ನ ಮಗಳು, ನನ್ನನ್ನು ಆ ರೀತಿ ನೋಡಬೇಡ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ರು. ಆತ ಹೇಳಿದ ಮಾತಿಗೆ ದಂಗಾಗಿ ಹೋದ್ಲು. ತಾನೇ ನೆಟ್ಟ ಮರದ ಹಣ್ಣನ್ನು ನಾನು ತಿಂದರೆ ಏನು ತಪ್ಪೆಂದು ಆಕೆಯನ್ನ ಕೆಡಿಸೇಬಿಟ್ಟ. ತನ್ನ ತಂದೆಗೆ ಆಕೆಯನ್ನ ಬಯಸಿದಾಗಳೆಲ್ಲ ಬಳಸಿಕೊಂಡಾಗ ಅದೆಷ್ಟು ದುಃಖವಾಗಿರಬೇಡ. ನಾನೇಕೆ ಇಷ್ಟು ಸುಂದರವಾಗಿ ಹುಟ್ಟಿದೆ? ತಾಯಿಯಂತೆ ಹುಟ್ಟಿದ್ದೇ ತಪ್ಪಾಯ್ತಾ? ನನ್ನ ಸೌಂದರ್ಯವೇ ನನಗೆ ಮುಳುವಾಯ್ತಾ ಅಂತ ಅದೆಷ್ಟು ನೊಂದೊಳಗುತ್ತಾ ಆ ಹೆಣ್ಣು ಮಗಳು. ಸ್ನೇಹಿತರೆ, ಇದು ಬರೀ ಜಾನ್ಹರಳ ಕಥೆಗೆಲ್ಲ. ಇಂತಹ ಅದೆಷ್ಟು ವಿಲಕ್ಷಣ ಘಟನೆಗಳು ಇತಿಹಾಸದಲ್ಲಿ ನಡೆದು ಹೋಗಿದೆ ಮತ್ತು ಈಗಲೂ ನಡೀತಿದೆ. ಈ ರೀತಿಯ ಮತ್ತಷ್ಟು ವಿಡಿಯೋಗಳನ್ನು ನೋಡಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.